ಜವದೊಳ್ವಿಚ್ಚ ಕೈ ಮೆರವಿ ರಣಭೂಮಿಯ ಪರಿಯ ವಿಜಯ ದೇವಾ ದೇವಾ ನೋಡಲಾರ ರಣಭೂಮಿಯ ಪರಿಯ ದೇವಾ ರಣಭೂಮಿಯ ಪರಿಯ ದೇವ ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಣ ಭಯಂಕರ ಅರ್ಥ ಪರಮಾತ್ಮ ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಣ ಭಯಂಕರ ಮಹಾರಥಿ ಕವಗು ಪದಾತಿ ಪರಿವೃತ ಮಹಾರಥಿ ಕವಗು ಪದಾತಿ ಪರಿವೃತ ಮಹಾಘೋರ ಪಟ ಸಮರ್ಥ ವಿಜಯ ವಿಜಯ ಜವದೊಳ್ವಿಚ್ಚ ಕೈ ಮೆರವಿ ರಣಭೂಮಿಯ ಪರಿಯ ವಿಜಯ ಅಹಂ ಭೀಷ್ಮಾರಿ ಕೌರವರನೇಕ ಬಹು ಪಾಂಡವರ ಅಹಿತವೆನಿಸಿ ವಿದಾಯಿಸೇ ಸುಖಂ ಅಹಂ ಭೀಷ್ಮಾರಿ ಕೌರವರನೇಕ ಬಹು ಪಾಂಡವರ ಅಹಿತವೆನಿಸಿ ವಿದಾಯಿಸೇ ಬಂದುವೆನು ಮಹಾಘೋರತನ ದುರಿತವೇ ಸಮರವು ಎದುವರ ಸುಖಂ ಬಂದುವೆನು ಮಹಾಘೋರತನ ದುರಿತವೇ ಸಮರವು ಎದುವರ ದೇವಾ ದೇವಾ ನೋಡಲಾರ ರಣಭೂಮಿಯ ಪರಿಯ ದೇವಾ ಅಹಿತನವ ಹಯುತ ದುರಗ ಗಜ ಸಹಿತ ಮೆರವ ವಿಭವ ಮುದಿತ ಪಾರ್ಥ ಪರಮಾತ್ಮ ಅಹಿತನವ ಹಯುತ ದುರಗ ಗಜ ಸಹಿತ ಮೆರವ ವಿಭವ ಮುದಿತ ದುಃಖಿನ ರೋಚಿ ಕುಲ ಮಹಾಬ್ಧಿ ನಿಖಿಲ ದುಃಖಿನ ರೋಚಿ ಕುಲ ಮಹಾಬ್ಧಿ ನಿಖಿಲ ರೂಪ ಭರಿತ ಗುರು ವಿಜಯ ಪರಿಕಲಿತ ರೂಪ ಭರಿತ ಗುರು ವಿಜಯ ಪರಿಕಲಿತ ರೂಪ ಭರಿತ ಗುರು ವಿಜಯ ಪರಿಕಲಿತ ವಿಜಯ ಜವದಲ್ಲಿ ಕೈ ಮೆರವೇ ರಣಭೂಮಿಯ ಪರಿಯ ವಿಜಯ ಮಹಿಯ ಸುಖ ಕೆಳಸಿ ವಧಿಸಿ ನರರ ಮಹಾಘೋರತನ ವಿಷವ ಸಂಕಟವೇ ಮಹಿಯ ಸುಖ ಕೆಳಸಿ ವಧಿಸಿ ನರರ ಮಹಾಘೋರತನ ವಿಷವ ಸಂಕಟವೇ ಮಹಾಘೋರತನ ದೊರಿತವೇ ಸಮರವೋ ಎದುವರ ಮಹಾಘೋರತನ ದುರಿತವೇ ಸಮರವೋ ಎದುವರ ದೇವಾ ದೇವಾ ನೋಡಲಾರ ರಣಭೂಮಿಯ ಪರಿಯ ದೇವಾ ವಾಸುದೇವ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸಿ ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಶಕ್ತಿರ ಯೋಧರನ್ನ ಸಾರಿ ನೋಡುವೆನು. ದುರ್ಯೋಧನನ್ನು ಹಿತಂಕಾಂಕ್ಷಿಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿರುವ ಕುರುಕ್ಷೇತ್ರದಲ್ಲಿ ಸಮ್ಮಿತರಾಗಿರುವ ಯೋಧರೊಂದು ತೋರಿಸು ಪರಮಾತ್ಮ. ನಿನ್ನ ಇಚ್ಛೆ ಅರ್ಜುನ, ನೋಡು ಕೌರವನ ಚತುರಂಗ ಬಲ. ಇಚ್ಛೆ ಅರ್ಜುನ, ನೋಡು ಕೌರವನ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉಲ್ಮಿಲಿತವಾದ ಸಾಗರದಂತೆ ಕಾಣುತ್ತಿರುವುದು. ನೋಡು ಪಾತ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಸಿಂಧೂ ರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ಚತುರಾಸ್ತ್ರಗಳಲ್ಲಿ
ದುರ್ಯೋಧನನ 99 ಮಂದಿ ಸಹೋದರರು. ಅವರ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳೂ ಸಹ ಇರುವರು. ಅರ್ಜುನ, ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಅಷ್ಟಾಶ್ವಶೋಭಿತ ರಥದಲ್ಲಿ ಶ್ವೇತವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನೆರೆಗೂದಲಿನಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಪಾರ್ಥ, ಈತನು ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು. ಹಾಗನೇ ಪರಮಾತ್ಮ. ಭೀಷ್ಮಂ ಕುರು ಪಿತಾಮಹಂ. ಇಗೋ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸಿ. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಕಡವೆ ನನ್ನ ಮನಸ್ಸಿನಲ್ಲಿ ಉಂಟಾಗುತ್ತಿರುವ ಭಾವನೆಗಳು ನಿನಗೆ ತಿಳಿಸಬಲ್ಲನಾದರೆ, ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ ದೇವ? ಮಿತ್ರ, ಏನಾಯಿತು? ಏಕೆ ವಿಚಿತ್ರನಾಗಿರುವೆ? ಏನು ಹೇಳಲಿ ಕೃಷ್ಣ, ಏನು ಹೇಳಿ? ಅಂಗ ಪ್ರತ್ಯಂಗಗಳಲ್ಲಿ ಧಾರಣೆ ಜ್ವಾಲೆ, ಬೇಸಿಗೆಯಿಂದ ಬಿಸಿದಂತ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಉಂಟಾಗುತ್ತಿರುವುದು, ನಿಲ್ಲಲು ಕಾಲುಗಳಲ್ಲಿ ತ್ರಾಣವಿಲ್ಲ, ನಾಲಿಗೆಯು ಒಣಗುತ್ತಿರುವುದು, ಗಾಂಡಿವವು ಕೈಯಿಂದ ಕಳಚಿತು. ನಾನು ನೋಡುತ್ತಿರುವುದಾದರೂ ಏನನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ನಾತಿಗಳು, ಮಿತ್ರರು. ಇವರಲ್ಲಿ ಎಷ್ಟೋ ಜನರ ಮನೆಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದು ಬಲ್ಲೆಯ? ರಾಜದ ಮೇಲಿನ ಆಸೆಯಿಂದ ಇವರನ್ನು ಒದಿಸಲು ನನ್ನಿಂದ ಆಗೋದು ಕೃಷ್ಣ. 3 ಲೋಕದ ಸಾರ್ವಭೌಮನ ಪದವಿಯಾಗಿ ಈ ಗುರು ಹಿಂಸೆಗೆ ಕೈ ಹಾಕಲಾರೇನು? ರಥವನ್ನು ಹಿಂದಿರುಗಿಸು ಕೃಷ್ಣ. ನನಗೆ ಯುದ್ಧವೇ ಬೇಡ. ಬೇಡ ಮಾಧವ ಪಾಲಿಸೆನ್ನು ದೇವ, ಬೇಡ ಮಾಧವ. ಬೇಡಿಕೊಂಬೆ ಬೇಡಿಕೊಂಬೆ ಬೇಡ ಮಾಧವ, ಬೇಡಿಕೊಂಬೆ ದೇವ, ಬೇಡ ಮಾಧವ. ನಾನು ನುಡಿಯಲ್ಲಿ ನಾನು ರೂಢಿಯಲ್ಲಿ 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 ನಾನು ಕೇಳಿ ನೆನೆಸಲಾರೆ. ಬೇಡ ಮಾಧವ, ಬೇಡಿಕೊಮ್ಮೆ ದೇವ, ಬೇಡ ಮಾಧವ. ನೋಡು ಪಾರ್ಥ, ಹೇಳಿದನ ವಿಜಯಗೆ. ನೋಡು ಪಾರ್ಥ, ಗಡದಿಂದ ಚರವ, ಗಡದಿಂದ ಚರವ. ಮತ ಗಡದಿಂದ ಚರವ, ಗಡದಿಂದ ಚರವ, ಗಡದಿಂದ ಚರವ, ಗಡದಿಂದ ಚರವ. ಗಡದಿಂದ ಚರವ, ಗಡದಿಂದ ಚರವ, ಗಡದಿಂದ ಚರವ, ಗಡದಿಂದ ಚರವ. ಗಡದಿಂದ ಚರವ, ಗಡದಿಂದ ಚರವ. ಊಡು ಬೇಗ ಪಾರ್ಥ, ನೋಡು ನೋಡು ಪಾರ್ಥ, ಹೇಳಿದನ ವಿಜಯಗೆ.
ಗಂಗಲಾರೆ ದೇವ. ಕರದಿ ಗಾಂಡಿವಿಯ ಧರಿಸಲಾರೆ ದೇವ. ಮರಳು ಮಾತಿನ್ನೇಕೆ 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 ಕರವ ಮುಗಿವೆ ದೇವ ಬೇಡ ಮಾಧವ ಬೇಡಿಕೊಮ್ಮೆ ದೇವ ಬೇಡ ಮಾಧವ. ಪರಮಾತ್ಮ ದುಷ್ಟ ಶಿಕ್ಷಣನು ಶಿಷ್ಟ ಪಾಲನನು. ಪರಮಾತ್ಮ ದುಷ್ಟ ಶಿಕ್ಷಣನು ಶಿಷ್ಟ ಪಾಲನನು. ಸೃಷ್ಟಿಕರ್ತನನು ಸೂಚಿಕರ್ತನನು. ಸೃಷ್ಟಿಕರ್ತನನು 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 ಸೃಷ್ಟಿಕರ್ತನನು. ಸೃಷ್ಟಿಕರ್ತನನು ಸೃಷ್ಟಿಕರ್ತನನು. ನೀಚೆಯಿಂದ ನೋಡು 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 ಪಾತ ಹೇಳಿದನವಿದೆ. ನೋಡು ನೋಡು ಪಾತ ಪಾತ. ಗುರು ಬಾಂಧವರ ಶಿರವ ತೆರೆಯಲಾರೆ. ಪರಮಾತ್ಮ ಗುರು ಬಾಂಧವರ ಶಿರವ ತೆರೆಯಲಾರೆ. ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ಕೃಷ್ಣ ಕೃಷ್ಣ ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ನರಳಲಾರೆ ದೇವ ಬೇಡ ಮಾಧವ ಬೇಡಿಕೊಮ್ಮೆ ದೇವ ಬೇಡ ಮಾಧವ. ಆದಿಯಲ್ಲೇ ಸೃಷ್ಟಿ ಅಂತ್ಯದಲ್ಲಿ ಛೇದ. ಪರಮಾತ್ಮ ಆದಿಯಲ್ಲೇ ಸೃಷ್ಟಿ ಅಂತ್ಯದಲ್ಲಿ ಛೇದ. ಮಧ್ಯದಲ್ಲಿ ಮೋದ ಮಧ್ಯದಲ್ಲಿ ಮೋದ. ಮಧ್ಯದಲ್ಲಿ ಮೋದ ಮಧ್ಯದಲ್ಲಿ ಮೋದ ಮಧ್ಯದಲ್ಲಿ ಮೋದ ಮಧ್ಯದಲ್ಲಿ ಮೋದ. ಮಧ್ಯದಲ್ಲಿ ಮೋದ ಮಧ್ಯದಲ್ಲಿ ಮೋದ. ಕೈವನೀಗ ಪಾತ ನೋಡು ನೋಡು ಪಾತ ಹೇಳಿದನವಿದೆ. ನೋಡು ಪಾತ ಪಾತ. ಅರ್ಜುನ, ಇದೇನು ಈ ವಿಷಮಾವಸರದಲ್ಲಿ ನಿನ್ನ ಕಲ್ಮಶ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯಂತೆ ವರ್ತಿಸುವೆಯಲ್ಲ. ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನಂದಿ ಹೆಸರಾಗಿ ಏಳೆಂಬ ನಿಂದನೆಯನ್ನು ಸಹಿಸಲಾರೆ.
ನೀನು ಈ ದೌರ್ಬಲ್ಯವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಒಂದು ಸಾರಿ ಕುರುಸೇನೆಯ ಕಡೆ ದೃಷ್ಟಿಸಿ ನೋಡು. ಭೀಷ್ಮರು ನಮ್ಮ ಪೂಜಾ ಪಿತಾಮಹರು, ಆಚಾರ್ಯ ದ್ರೋಣರು ಅಸ್ತ್ರ ಶಿಕ್ಷವನ್ನು ಕೊಟ್ಟ ಗುರುವು. ಪೂಜ್ಯರಾದ ಇವರ ಮೇಲೆ ಬಾಣುವನ್ನು ತೊಡುವುದೇ? ಗುರು ಒದಗಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಷ್ಠವಾದುದು. ಬಂಧು ಬಾಂಧವರ ರಕ್ತದಿಂದ ತೊಯ್ದ ರಾಜನ ಲೋಪಕ್ಕೊಳಗಾಗಿ ಶಾಶ್ವತ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸ್ವಜನ ವಧೆಯು ನನಗೆ ಸಮರ್ಥವಲ್ಲ. ಅರ್ಜುನ, ಯಾರನ್ನು ಯಾರು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟು ಹೊಸ ಬಟ್ಟೆಯನ್ನು ಆಶ್ರಯಿಸುವಂತೆ ಮರಣವು ದೇಹದ ನಾಶ, ಆತ್ಮದ ಅವಸಾನವಲ್ಲ. ಮರಣಕ್ಕೆ ಬಾಲ್ಯ, ಯೌವನ, ವಾರ್ಧಿಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು. ಪಂಡಿತನಾದನು ಇದರ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣರು, ನಾವು, ನೀನು ಹಿಂದೆ ಅನೇಕ ಸಾರಿಯಲ್ಲಿ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿರು. ಅವುಗಳ ನೆನಪು ನನಗಿದೆ. ಜನ್ಮ ಮೃತ್ಯುಗಳು ಆತ್ಮನ ಎರಡು ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಅರ್ಜುನ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಶಿರಛೇದಿಸೆನ. ಗುರು ಬಾಂಧವರ ಶಿರಛೇದಿಸೆನ. ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿವೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿವೆ ಕೈ ಕಾಲು. ಜಾರುತ್ತಿದೆ ಗಾಂಡೀವ, ಸೋಲುತ್ತಿವೆ ಕೈ ಕಾಲು. ಮತಿಹೀನ ನಾನಾದೆ, ಪದವ ತೋರಿಸೋ ಮುಂದೆ. ಮತಿಹೀನ ನಾನಾದೆ, ಪದವ ತೋರಿಸೋ ಮುಂದೆ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ, ಸೆಣಸಾಡೆನ, ಸೆಣಸಾಡೆನ. ವಾಸುದೇವ, ಯುದ್ಧದ ಹೆಸರಿಟ್ಟಿದ್ದರೆ ನನ್ನ ಹೃದಯ ಪ್ರಸ್ತುತವಾಯಿತು. ನಾನು ಏಡಿಯಲ್ಲ, ಆದರೂ ಯುದ್ಧ ವಿಮುಖನಾಗಿರುವೆ. ಹೇಳು, ಯುದ್ಧದ ಹೊರತು ಶಕ್ತನಿಗೆ ಮತ್ಯಾವ ಧರ್ಮವಿಲ್ಲವೇ? ಪಾರ್ಥ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರತವು. ಆದುದರಿಂದ ಈ ಮನೋವಿಕಾರವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ನಿನ್ನ ವಿಶ್ವರೂಪವನ್ನು ತೋರಿಸು, ನನ್ನನ್ನು ಕೃತಾರ್ಥನಾಗು ಮಾಡು ದೇವ.
ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಈ ಕುರುಕ್ಷೇತ್ರದ ಸಮ್ಮಿಳಿತವಾಗುವ ಸಮಸ್ತ ಯೋಧರನ್ನು ಒಂದೇ ಸಾರಿ ಅಪೋಷಣ ಮಾಡಿ ನನ್ನ ಈ ಉದರದಲ್ಲಿ ಅಡಗಿಸಿಕೊಳ್ಳುವನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಯುದ್ಧದ ಸಹಾಯಕನಾಗಿರು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಗಳಿಸುವೆ ಪಾರ್ಥ. ವಿಶ್ವರೂಪಾಯಿ ಭಕ್ತ ಬಾಂಧವ ಪಾಲಿಸೆನ್ನೋ ದೇವ, ಭಕ್ತ ಬಾಂಧವ ದೇವಾದಿದೆ, ಭಕ್ತ ಬಾಂಧವ ಭಾನು ಕೋಟಿ ತೇಜ, ಭಕ್ತ ಕಲ್ಪಬೋಧ, ಕೋಟಿ ತೇಜ ಭಕ್ತ ಕಲ್ಪಬೋಧ, ಮೌನಿಯಾಗು ರಾಜ, ಮೌನಿಯಾಗು ರಾಜ, ಮೌನಿಯಾಗು ರಾಜ, ಮೌನಿಯಾಗು ರಾಜ, ಮೌನಿಯಾಗು ರಾಜ, ಮೌನಿಯಾಗು ರಾಜ, ನಿರತ ರಾಜ ರಾಜ, ಭಕ್ತ ಬಾಂಧವ ಪಾಲಿಸೆನ್ನೋ ದೇವ, ಭಕ್ತ ಬಾಂಧವ ದೇವಾದಿ ದೇವ, ಭಕ್ತ ಬಾಂಧವ ಮುಕ್ತಿ ಮಾರ್ಗವ ನೀಡು ದೇವ, ಕೃಷ್ಣ ಕೃಷ್ಣ ಮುಕ್ತಿ ಮಾರ್ಗವ ನೀಡು ದೇವ, ಬಂಧನವ ಭವ ಬಂಧನವ ಭವ ಬಂಧನವ, ಭವ ಬಂಧನವ ಭವ ಬಂಧನವ, ನೀಗು ದೇವ ನೀಗು ದೇವ, ಭಕ್ತ ಬಾಂಧವ ಪಾಲಿಸೆನ್ನೋ ದೇವ, ಭಕ್ತ ಮಾಧವ ದೇವಾದಿ ದೇವ, ಭಕ್ತ ಮಾಧವ ಎಂದು ನಿನ್ನೆಯ ದಿವ್ಯ ರೂಪವನ್ನು ಕೃಷ್ಣ ಕೃಷ್ಣ ಎಂದು ನಿನ್ನೆಯ ದಿವ್ಯ ರೂಪವನ್ನು ಚಂದದಿಂದ ನೋಡಿ, ಚಂದದಿಂದ ನೋಡಿ, ಚಂದದಿಂದ ನೋಡಿ, ಚಂದದಿಂದ ನೋಡಿ, ಚಂದದಿಂದ ನೋಡಿ, ಚಂದದಿಂದ ನೋಡಿ, ಸಂತೋಷ ಬಂದಿದೆ ದೇವ, ಭಕ್ತ ಬಾಂಧವ ಪಾಲಿಸೆನ್ನೋ ದೇವ, ಭಕ್ತ ಬಾಂಧವ ದೇವಾದಿ ದೇವ, ಭಕ್ತ ಬಾಂಧವ ಇದೆಂತಹ ಭಯಾನಕ ರೂಪವಿದು. ಮಾನವನ ಕಣ್ಣುಗಳಿಂದ ಇದನ್ನು ನೋಡಲಾರೆನು. ವಾಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡು. ಭಕ್ತ ಪರಾಂದದಿನ ನಿನ್ನ ಗಂಭೀರ ರೂಪ ಸುವಾಸ ವದನವೆಲ್ಲಿ, ನಿನ್ನ ಸೌಮ್ಯ ರೂಪವನ್ನು ದರ್ಶನೆ ಮಾಡು. ಭಯವನ್ನು ಬಿಡು ಪ್ರಾಣಸುಖ. ಕದಾಶಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯೆ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವಿಯಂತೆ ನಿನ್ನ ಹೃದಯವು ಶಾಂತವಾಗಿರಲಿ.
ಈ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ಸಹ ಸುರಕ್ಷಿತವಾಗಿ ನಿನ್ನ ನೌಕೆಯನ್ನು ದಡಪುಟ್ಟಿಸುವೆನು. ನಡೆ ಪಾರ್ಥ, ಯುದ್ಧರಂಗಕ್ಕೆ ಹೋಗೋಣ. ಭೀಷ್ಮನು ಪರಾಜಿತನಾದನು.